ಒಳ್ಳೆ ನಾನೇ ಗ್ಯಾರಂಟಿ ಕೊಡ್ತೇನೆ ಸರ್, 2 ಲೀಟರ್ ಒಂದು ವರಿ 2 ಲೀಟರ್ ಬಸ್ ಸರ್ವಿಸ್ ಆಗಿಲ್ಲ, ಬಸ್ ಸರ್ವಿಸ್ ಆಗಿಲ್ಲ ಸರ್, ಸರ್ವಿಸ್ ಆಗಿಲ್ಲ. ಬರ್ತಾ ಬರ್ತಾ ಇನ್ನೊಂದು ಮೈಲೇಜ್ ಇನ್ನೂ ಚೆನ್ನಾಗಿದೆ. ಏನೇನು ಕೆಲಸ ಮಾಡ್ತೀರಿ ಸರ್? ಇದ್ರಲ್ಲಿ ಡ್ಯೂಟ್ರಿ, ಮಂಚರು, ಎರ ಮೊನ್ನೆ ಮಂಚರಿಗೆ ನೀವು ಏನು ಮೈಲೇಜ್ ಏನು ಬಂದಿದೆ? ಮೈಲೇಜಿಗೆ ಸೇಮ್ ಸರ್, 1.5 ಲೀಟರ್ ಜಾಸ್ತಿ. ಏ ಕೆಲಸ ಹೇಗಾಯ್ತು ಪರ್ಫಾರ್ಮೆನ್ಸ್? ಕೆಲಸ ಮಾತ್ರ ಸೂಪರ್, ಕೆಲಸ ಬಗ್ಗೆ ಏನೂ ತೆರಂಗಿಲ್ಲ. ಇವರು ಮಂಚರ್ ಬಗ್ಗೆ ಮಂಚರ್ ಬಗ್ಗೆ ಮಂಚರ್ ಚೆನ್ನಾಗಿದೆ. ನಮ್ದು ಇಲ್ಲ, ನಾವು ತಿಂಡಿ ಅವರು ಫಸ್ಟ್ ಮಲ್ಚರಿಗೋಸ್ಕರ ಅವರು ಅದಕ್ಕೋಸ್ಕರ ಸಣ್ಣ ಗಾಡಿ ದೊಡ್ಡ ಗಾಡಿ ಬಳ್ರ ಮಟ್ಟೆ ಮಾಡಿದೆ ನಾನು, ದೊಡ್ಡ ಗಾಡಿ ಬಳ್ರ ಮಟ್ಟೆ ನಮ್ಮ ಗದ್ದಿನೋ ಬೇರೆಯವ್ರ ಗದ್ದಿನೋ ಸಹಿತ ಹೊಡ್ತೀನಿ. ದೊಡ್ಡ ಗಾಡಿ ಕೆಲಸ ಮಾಡ್ತೀನಿ, ನಾನೇ ಕಟ್ ಮಾಡ್ಕೊಂಡು ನಾನೇ ಹೊಸದ್ದು ಕೊಡ್ತೀನಿ. ರಾಜು ಅಂತ ಹೇಳಿ ಒಲೆಯವರ ಬಿಡಿಸ್ತಾ ಆ ಮಣ್ಣನೆ ಅವ್ರದ್ದು 1 ಎಕರೆ ಇದೆ, 7 ಏಳ್ರೆ ನಾನೇ ಕಟಿಂಗ್ ಮಾಡ್ತೀನಿ. ನಾವು ನಮ್ಮ ತೋಟದಲ್ಲಿ ಏನಪ್ಪಾ ಅಂದ್ರೆ ಕಟಿಂಗ್ ಆಗಲಿ ಅಂತ ನೋಡಿ ಚೆಕ್ ಮಾಡಿ. ಬೇಕಂದ್ರೆ ಈಗ ನಾವಾದ್ರೆ ನಮ್ಮ ಹೊಸದು ಬಗ್ಗೆ ನಾವು ರೈತರು ಪ್ರದೀಪ್ ನಿಮ್ದು ಯಾವೂರು? ಹಳೆ ಮುಗಿಲಿಗೆ. ಹಳೆ ಮುಗಿಲಿಗೆ ಶಿಕಾರಿಪುರ ತಾಲೂಕು. ಸಾಲು ಅದೇ ಈಗ ಸ್ನೇಹಿತರೆ ಈಗ ನೋಡ್ತಾ ಇದ್ರಲ್ಲ ಎಲ್ಲರೂ ನಮ್ಮ ಓಜ ಟ್ರ್ಯಾಕ್ಟರ್ ಬಗ್ಗೆ ಕಸ್ಟಮರ್ದ ರೆಸ್ಪಾನ್ಸ್ ಹೇಗಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಒಂದು ಮೈಲೇಜು, ಮತ್ತೊಂದು ಕೆಲಸದ್ದು, ಆಮೇಲೆ ಇನ್ನೊಂದು ಹೀಟ್ ಆಗಲ್ಲ ಅನ್ನೋದೊಂದಿದೆ. ಹಾಗಾಗಿ ಅದ್ರ ಬಗ್ಗೆ ಯಾಕಂದ್ರೆ ಯಾರು ಯೂಸ್ ಮಾಡ್ತಾರೋ ಅವರಿಂದಲೇ ನಾವು ಕೇಳ್ಬಿಟ್ಟು ಹೇಳ್ತೀವಿ. ಮತ್ತೇನಾರ ಹೇಳೋದಿದೆ ಓಜ ಟ್ರ್ಯಾಕ್ಟರ್ ಬಗ್ಗೆ? ಒಳ್ಳೆ ಚೆನ್ನಾಗಿದೆ ಸರ್, ಮೈಲೇಜ್ ಚೆನ್ನಾಗಿದೆ. ಓಕೆ, ಥ್ಯಾಂಕ್ ಯು.